ನೀವು ನೋಡ್ತಿರುವಂತಹ ಈ ಕ್ಷಣದ ಬ್ರೇಕಿಂಗ್ ನ್ಯೂಸ್, ಬೆಂಗಳೂರಿನಿಂದ ಮಂಗಳೂರು ಕಡೆ ಹೋಗೋರು ದಯಮಾಡಿ ಹೋಗ್ತಿರೋ ನಿಮ್ಮ ರಿಲೇಟಿವ್ಸ್ ಕಡೆದ್ರೆ ಅವ್ರಿಗೂ ತಿಳಿಸಿ. ನೀವು ಕೂಡ ಮುಂಬರುವ ದಿವಸದಲ್ಲಿ, ಈಗ ತಾನೇ ಕೆಲವು ತಿಂಗಳುಗಳ ಮುಂಚೆ ಓಪನ್ ಆಗಿತ್ತು ಶಿರಾಡಿ ಘಾಟ್, ಆದರೆ ಮತ್ತೆ ಈ ಪ್ರಮಾಣದ ಮಳೆಗೆ ಗುಡ್ಡ ಕುಸಿದು ಇಡೀ ವಾಹನ ಅಲ್ಲಿ ಓಡಾಡೋದೇ ಕಷ್ಟ ಆಗ್ತಾ ಇದೆ. ಹಾಗಾಗಿ ನೀವು ನೋಡ್ತಿರುವಂತಹ ದೃಶ್ಯಾವಳಿಗಳು, ಶಿರಾಡಿ ಘಾಟ್ ಗುಡ್ಡ ಕುಸಿದ ಪರಿಣಾಮ ಇದೀಗ ವೆಹಿಕಲ್ಗಳು ಹೋಗ್ತಿಲ್ಲ, ಜಾಮ್ ಆಗೋಗಿದೆ. ಹಾಗಾಗಿನೇ ಶಿರಾಡಿ ಘಾಟನ್ನು ಬಂದ್ ಮಾಡಲಾಗಿದೆ. ಸಂಪೂರ್ಣ ದುರಸ್ತಿ ಕಾರ್ಯ ಮುಗಿಯುವವರೆಗೂ, ಮುಂದಿನ ಆದೇಶ ಬರುವವರೆಗೂ ಕೂಡ ಈ ರೋಡ್ಗಳು ಓಪನ್ ಆಗಲ್ಲ ಅಂತ ಇದೀಗ ಮಾನ್ಯ ಜಿಲ್ಲಾಧಿಕಾರಿಗಳಾದಂತಹ ಸಸಿಕಾಂತ್ ಸೆಂಥಿಲ್ ಆದೇಶವನ್ನು ಹೊರಡಿಸಿದ್ದಾರೆ. ಹಾಗಾಗಿ ದುರಸ್ತಿ ಕಾರ್ಯ ಪೂರ್ಣಗೊಳ್ಳುವವರೆಗೂ ಕೂಡ ಶಿರಾಡಿ ಘಾಟ್ ಬಂದ್ ಆಗಿರುತ್ತೆ. ದಕ್ಷಿಣ ಕನ್ನಡದ DC ಜಿಲ್ಲಾಧಿಕಾರಿಗಳು ಈ ಆದೇಶವನ್ನು ಹೊರಡಿಸಿದ್ದಾರೆ. ಬಿಟ್ಟು ಬಿಡದೆ ಕಾಡ್ತಿರುವಂತಹ ವರುಣ ದೇವ, ಹಾಗಾಗಿ ಶಿರಾಡಿ ಘಾಟ್ ಕೆಲವು ದಿನಗಳಿಂದಂತೂ ಅಲ್ಲಿ ಓಡಾಡದೆ ದುಸ್ತರವಾಗೋಗಿದೆ. ಗುಡ್ಡ ಕುಸಿದಿದೆ, ರಸ್ತೆಗಳಲ್ಲಿ ಓಡಾಡೋಕ್ಕಾಗ್ತಿಲ್ಲ. ಅವಾಗವಾಗ ಕ್ರೇನ್ ತಗೊಂಡೋಗಿ ಕ್ಲಿಯರ್ ಮಾಡಬೇಕು. ಹಾಗಾಗಿ ಕಂಪ್ಲೀಟ್ ಅದಕ್ಕೆ ಕಾಯಕಲ್ಪ ಕಲ್ಪಿಸುವವರೆಗೂ ಕೂಡ ಯಾವುದೇ ವಾಹನ ಓಡಾಡೋ ಹಾಗಿಲ್ಲ. ಶಿರಾಡಿ ಘಾಟ್ ಬಂದ್. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಮಂಗಳೂರಿನಿಂದ ಸುಖಪಾಲ್ ಪಳಲಿ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಗುಡ್ ಮಾರ್ನಿಂಗ್ ಸುಖಪಾಲ್. ವೆರಿ ಗುಡ್ ಮಾರ್ನಿಂಗ್ ಹರೀಶ್. ಅಂದ್ರೆ ಕಂಪ್ಲೀಟ್ ಈ ಭಾಗದಿಂದ ಆ ಭಾಗ ಯಾರು ಓಡಾಡಕ್ ಆಗ್ತಿಲ್ವ ಈಗ? ಕಂಪ್ಲೀಟ್ ಕ್ಲೋಸ್ಡ್? ಹೌದು ಖಂಡಿತ. ಮಂಗಳೂರು ಮತ್ತೆ ಬೆಂಗಳೂರಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಶಿರಾಡಿ ಘಾಟ್ ಇರೋದು, ಹಾಗಾಗಿ ಬಹಳಷ್ಟು ಅನುಕೂಲಕರವಾದಂತ ರಸ್ತೆ ಇದು. ಆದ್ರೆ ಈಗ ನಿರಂತರವಾಗಿ ಪಶ್ಚಿಮ ಘಟ್ಟದಲ್ಲೂ, ಅದರಲ್ಲೂ ಬೆಳತ್ತಂಗಡಿ ಪುತ್ತೂರು ಸುಳ್ಯ ತಾಲೂಕಿನಲ್ಲೂ ನಿರಂತರ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ಗುಡ್ಡದಲ್ಲಿ ಶಿರಾಡಿ ಘಾಟಿನ ಅಕ್ಕಪಕ್ಕದ ಗುಡ್ಡಗಳು ಆಗಾಗ ಕುಸಿದು ಬೀಳ್ತಾ ಇದೆ. ಹಾಗಾಗಿ ದುರಸ್ತಿ ಮಾಡ್ಲಿಕ್ಕೆ ತಕ್ಷಣಕ್ಕೆ ಅಲ್ಲಿಗೆ ಯಾವುದೇ ದುರಸ್ತಿ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಜೊತೆಗೆ ವಾಹನಗಳು ಸಂಪೂರ್ಣವಾಗಿ ಅಲ್ಲೇ ಒಂದು ದಿನ ಪೂರ್ತಿ ನಿಂತಿರುವಂತ ಪರಿಸ್ಥಿತಿ ಎದುರಾಗಿತ್ತು. ಆ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಸಸಿಕಾಂತ್ ಸೆಂಥಿಲ್ ಅವರು ಸಂಪೂರ್ಣವಾಗಿ ಶಿರಾಡಿ ಘಾಟನ್ನ ಬಂದ್ ಮಾಡಿದ್ದಾರೆ. ಶಿರಾಡಿ ಘಾಟ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಸಂಪರ್ಕ ಮಾಡುವಂತ ಎಲ್ಲ ರಸ್ತೆಗಳನ್ನು ಅಲ್ಲಿ ಬಂದ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಆ ರಸ್ತೆಯಲ್ಲಿ ಯಾವುದೇ ವಾಹನಗಳು, ಸಣ್ಣ ಪುಟ್ಟ ಬೈಕ್ ಸಹ ಓಡಾಡುವ ಹಾಗೆ ಇಲ್ಲ ಅನ್ನುವಂತ ಆದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಬದಲಿ ಮಾರ್ಗವಾಗಿ ಎಲ್ಲರೂ ಚಾರ್ಮಾಡಿ ಘಾಟ್ನ ಮೂಲಕನೇ ಸಂಚರಿಸಬೇಕು ಅನ್ನುವಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ಪೊಲೀಸರು ಸಹ ಅದಕ್ಕೆ ಬೇಕಾದಂತಹ ಕೆಲಸ ಕಾರ್ಯಗಳನ್ನು ಇವತ್ತು ಬೆಳಿಗ್ಗೆಯಿಂದನೇ ಆರಂಭಿಸಿರುವಂತದ್ದು. ಸುಖಪಾಲ್, ಅಂದ್ರೆ ಇದುವರೆಗೆ ರಸ್ತೆ ದುರಸ್ತಿ ಆಗ್ತಾ ಇತ್ತು, ಇವಾಗ ಈ ಮಟ್ಟದಲ್ಲಿ ಗುಡ್ಡ ಕುಸಿದಿರುವ ಬೆನ್ನಲ್ಲಿ ಮುಂಬರುವ ದಿವಸದಲ್ಲೂ ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಕಂಡುಹಿಡಬೇಕು. ಸೊ ಹಾಗಿದ್ರೆ ನನ್ನ ಪ್ರಕಾರ ರಸ್ತೆ ದುರಸ್ತಿ ಮಾತ್ರ ಅಲ್ಲ, ತಡೆಗೋಡೆಯನ್ನು ಎಷ್ಟೋ ಸರಿ ಎಷ್ಟೋ ಭಾಗಗಳು ನಿರ್ಮಿಸ್ತಾರೆ ಅಂತ ಅನ್ಸುತ್ತೆ. ಹೌದಾ? ಹೌದು, ಈಗ ಇಷ್ಟು ದಿನಗಳಲ್ಲಿ ಎಲ್ಲೆಲ್ಲೆಲ್ಲ ಗುಡ್ಡಗಳು ಕುಸಿತ ಆಗಿದೆ, ಅಲ್ಲಿಗೆ ತಕ್ಷಣಕ್ಕೆ ಬೇಕಾದಂತ ತಡೆಗೋಡೆಗಳನ್ನು ಈ ಹಿಂದೆ ಮಾಡಲಾಗಿತ್ತು. ಆದ್ರೆ ಈಗ ಮತ್ತೆ ಬೇರೆ ಬೇರೆ ಕಡೆಗಳಲ್ಲಿ ಗುಡ್ಡ ಕುಸಿತನೇ ಇದೆ. ಪಶ್ಚಿಮ ಘಟ್ಟದಲ್ಲಿ ಇರುವಂತ ನೀರಿನ ರಭಸ ಏನಿದೆ ಅದು ಬಹಳಷ್ಟು ಹೆಚ್ಚಾಗಿದೆ ಈ ಬಾರಿ. ಹಾಗಾಗಿ ರಭಸದ ಜೊತೆ ಗುಡ್ಡಗಳು ಕುಸಿತ ಇದೆ. ವಾಹನಗಳು ಸಂಚಾರ ಮಾಡುವಂತ ಸಂದರ್ಭದಲ್ಲಿ ಗುಡ್ಡ ಕುಸಿದ್ರೆ ಅನಾಹುತಗಳಾಗುತ್ತೆ ಅನ್ನುವಂತ ಎಚ್ಚರಿಕೆಯ ಹಿನ್ನೆಲೆಯಲ್ಲಿ ಈಗ ಜಿಲ್ಲಾಧಿಕಾರಿಗಳು ಈ ದಿಟ್ಟ ಕ್ರಮವನ್ನು ಕೈಗೊಂಡಿರುವಂತದ್ದು. ಸಂಪೂರ್ಣ ದುರಸ್ತಿ ಕಾರ್ಯ ಮುಗಿಯುವವರೆಗೂ ಯಾವುದೇ ಕಾರಣಕ್ಕೂ ಯಾವುದೇ ವಾಹನಗಳು ಈ ರಸ್ತೆಯಲ್ಲಿ ಶಿರಾಡಿ ಘಟ್ಟನ ಮೂಲಕ ಸಂಚರಿಸಬಾರದು ಅನ್ನುವಂತ ಆದೇಶವನ್ನ ನೀಡಿದ್ದಾರೆ. ಜೊತೆಗೆ ಗುಡ್ಡ ಕುಸಿದಂತ ಸಂದರ್ಭದಲ್ಲಿ ರಸ್ತೆ ಮೇಲೆ ಬಿದ್ದಂತ ಮಣ್ಣನ್ನು ತೆಗೆಯುವ ಕೆಲಸ ಕಾರ್ಯಗಳು ಮಾಡ್ಲಿಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. JCB ಆಗ್ಲಿ ಅಥವಾ ಇತರೆ ಯಾವುದೇ ವಾಹನಗಳು ಹೋಗಿ ದುರಸ್ತಿ ಮಾಡ್ಲಿಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಆ ಕಾರಣಕ್ಕಾಗಿ ಸಂಪೂರ್ಣ ಬಂದ್ ಮಾಡಿ ದುರಸ್ತಿ ಕಾರ್ಯವನ್ನು ಮಾತ್ರ ಮಾಡುವಂತ ಉದ್ದೇಶವನ್ನು ಜಿಲ್ಲಾಧಿಕಾರಿ ಹೊಂದಿರುವಂತದ್ದು. ಹರೀಶ್, ಥ್ಯಾಂಕ್ ಯು ಸೋ ಮಚ್ ಸುಖಪಾಲ್. ಈ ಕ್ಷಣದ ಮಾಹಿತಿಗಾಗಿ ನಿಮ್ಮೆಲ್ಲರ ಗಮನಕ್ಕೆ, ಶಿರಾಡಿ ಘಾಟ್ ಈ ಕ್ಷಣ ಟೂ ವೀಲರ್ ಅಂದ್ರೆ ಬೈಕ್ ಕೂಡ ಹೋಗೋ ಹಾಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ನೀವೇನಾದರೂ ಬೆಂಗಳೂರಿಂದ ಮಂಗಳೂರಿಗೆ ಹೋಗಬೇಕು, ಮಂಗಳೂರಿಂದ ಬೆಂಗಳೂರಿಗೆ ಬರಬೇಕು ಅನ್ನೋದಾದರೆ ಶಿರಾಡಿ ಘಾಟ್ ತಗೊಳೋಕ್ಕಾಗಲ್ಲ, ಚಾರ್ಮಾಡಿ ಘಾಟಿಂದ ನೀವು ಓಡಾಡುವಂತಹ ಕೆಲಸ ಮಾಡಬೇಕಾಗುತ್ತೆ ಈ ಕ್ಷಣಕ್ಕೆ, ಅಂಟಿನಲ್ಲೇ ಮುಂಬರುವಂತಹ ಆದೇಶ ಬರುವವರೆಗೂ.